ನಮಸ್ಕಾರ. ಯು ಕ್ಯಾನ್ ನೌ ವಿನ್ ಎಲೆಕ್ಟ್ರಿಕ್ ಸ್ಕೂಟರ್. ಪ್ರತಿ 48 ಅವರ್ಸ್ಗೂ ಒಂದು ವಾಷಿಂಗ್ ಮಷಿನ್ ಅಂಡ್ 3 ಅವರ್ಸ್ಗೆ ಗೋಲ್ಡ್ ಕಾಯಿನ್ಸ್ ವಿನ್ ಆಗುವಂತ ಸೂಪರ್ ಡೂಪರ್ ಗಿವ್ ಅವೇ ನಡೀತಿದೆ. ಈ ಆಫರ್ ಫೆಬ್ರವರಿ 20th ಇಂದ ಮಾರ್ಚ್ 1st ತನಕ ನಡೀತಿದೆ. ನೀವ್ ಮಾಡ್ಬೇಕಾಗಿರೋದಿಷ್ಟೇ, ಕಬಿನಿ ಅವರ ರಿನ್ಸ್ ಲಿಕ್ವಿಡ್ ಡಿಟರ್ಜೆಂಟ್ ನ ಶಾಪ್ ಮಾಡಿ, ಇಲ್ಲಿರೋ ಸ್ಕ್ಯಾನ್ ಕೋಡ್ ನ ಸ್ಕ್ಯಾನ್ ಮಾಡಿ. ಪಾರ್ಟಿಸಿಪೇಟ್ ಮಾಡೋಕ್ಕೆ QR ಕೋಡ್ ಸ್ಕ್ಯಾನ್ ಮಾಡಿ, ವೆಬ್ಸೈಟಲ್ಲಿರೋ ವಾಟ್ಸ್ಆ್ಯಪ್ ID ಕ್ಲಿಕ್ ಮಾಡಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಲೆಟ್ಸ್ ರಿನ್ಸ್ ಅಂತ ಮೆಸೇಜ್ ಮಾಡಿ. ಲೆಟ್ಸ್ ರಿನ್ ವಾಟ್ಸ್ಆ್ಯಪ್ ಪೋಸ್ಟರ್ ಶೇರ್ ಮಾಡ್ತಾರೆ. ಇದನ್ನ ನಿಮ್ಮ ವಾಟ್ಸ್ಆ್ಯಪ್ ಸ್ಟೇಟಸ್ನಲ್ಲಿ ಶೇರ್ ಮಾಡಿ 24 hours ನಿಮ್ಮ ವ್ಯೂಸ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆ್ಯಪಲ್ಲಿ ಇವ್ರಿಗೆ ಶೇರ್ ಮಾಡಿ. ರಿನ್ಸ್ ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ಲೆಟ್ಸ್ ರಿನ್ ಅಂತ ಪಿನ್ ಮಾಡಿರೋ ಪೋಸ್ಟರ್ ಮೇಲೆ ನಿಮ್ಮ 2 ಫ್ರೆಂಡ್ಸ್ನ ಮೆನ್ಷನ್ ಮಾಡಿ. ಮೆಗಾ ಬಂಪರ್ ಪ್ರೈಸ್ ಎಲೆಕ್ಟ್ರಿಕ್ ಸ್ಕೂಟರ್, ಎವ್ರಿ 48 ಅವರ್ಸ್ಗೆ ವಾಷಿಂಗ್ ಮಷೀನ್ ಆ್ಯಂಡ್ ಎವ್ರಿ 3 ಅವರ್ಸ್ಗೆ ಗೋಲ್ಡ್ ಕಾಯಿನ್ಸ್ ವಿನ್ ಮಾಡ್ಬೋದು. ಫೆಬ್ರವರಿ 20th ಇಂದ ಮಾರ್ಚ್ 1st ತನಕ ನಡೀತಿದೆ. ವಿನ್ನರ್ಸ್ ವಿಲ್ ಬಿ ಅನೌನ್ಸ್ಡ್ ಆನ್ ದೇರ್ ಇನ್ಸ್ಟಾಗ್ರಾಮ್ ಪೇಜ್. ಲೆಟ್ಸ್ ರಿನ್ಸ್, ಸ್ಕ್ಯಾನ್ ಬಿಗ್ ಆ್ಯಂಡ್ ಸ್ಟ್ಯಾಂಡ್ ಅ ಚಾನ್ಸ್ ಟು ವಿನ್ ಬಿಗ್.